ನಮಸ್ಕಾರ, ಎಲ್ಲರಿಗೂ ಇಂದಿನ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಭಗವದ್ಗೀತೆಯ 18ನೇ ಕಡೆಯ ಅಧ್ಯಾಯ ಮೋಕ್ಷ ಸನ್ಯಾಸ ಯೋಗದ ಶ್ಲೋಕ 22ರಿಂದ 24ರವರೆಗಿನ ವಾಚನ, ಅದರ ನಂತರ ಕಗ್ಗದ 30 ಕಗ್ಗಗಳನ್ನು ತಮ್ಮ ಮುಂದೆ ನಾನು ವಾಚಿಸ್ತಿದ್ದೇನೆ. ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಹಾಯ್ ಟು ಎವ್ರಿಬಡಿ, I welcome you to the last chapter of Bhagavad Gita. Today's shlok will be 22 to 24 on Moksha Sannyasa Yoga, followed up with Kagga, 30 Kaggas for your listening. Please keep listening. Please keep subscribing to my channel so that I will do different videos for all of you. So ಮೊದಲಿಗೆ ಪ್ರಾರ್ಥನೆ. ವಸುದೇವಸುತಂ ದೇವಂ ಕಂಸಚಾಣೂರಮರ್ಧನಂ ದೇವಕೀ ಪರಮಾನಂದಂ ಕೃಷ್ಣೌ ವಂದೇ ಜಗದ್ಗುರುಂ ಕೃಷ್ಣೌ ವಂದೇ ಜಗದ್ಗುರುಂ. ಯತ್ತು ಕೃತ್ಸ್ನವದೇಕಾಸ್ಮಿನ್ ಕಾರ್ಯೇ ಸಕ್ತಮಹೈತುಕಂ ಅತತ್ವಾರ್ಥವದಲ್ಪಂಚ ತತ್ತಾಮಸಮುದಾಹೃತಂ ನಿಯತಂ ಸಂಗರಹಿತಂ ಅರಾಗದ್ವೇಷಿತಕೃತಂ ಅಫಲಪ್ರೇಪ್ಸುನಾ ಕರ್ಮ ಯತ್ತತ್ ಸಾತ್ವಿಕಮುಚ್ಯತೆ ಯತ್ತು ಕಾಮೇಪ್ಸುನಾ ಕರ್ಮ ಸಾಹಂಕಾರೇಣ ವಾ ಪುನಃ ಕ್ರಿಯತೆ ಬಹುಲಾಯಾಸನ್ ತದ್ರಾಜಸಮುದಾಹೃತಂ. ಯೋಗೇಶಂ ಸಚ್ಚಿದಾನಂದೌ ವಾಸುದೇವೌ ರಜಪ್ರಿಯಂ ಧರ್ಮ ಸಂಸ್ಥಾಪಕೌ ವೀರಂ ಕೃಷ್ಣೌ ವಂದೇ ಜಗದ್ಗುರುಂ ಶ್ರೀಕೃಷ್ಣೌ ವಂದೇ ಜಗದ್ಗುರುಂ. ಜೈ ಶ್ರೀಕೃಷ್ಣ. ಇವು ಇಂದಿನ ಭಗವದ್ಗೀತೆಯ ಚಾಪ್ಟರ್ ಅಧ್ಯಾಯ 18 ಶ್ಲೋಕ 22ರಿಂದ 24ರವರೆಗಿನ ವಾಚನ. ನಾವು ಈಗ ಕಗ್ಗದ 811ರಿಂದ 840ರವರೆಗಿನ ಕಗ್ಗಗಳನ್ನು ತಮ್ಮ ಮುಂದೆ ನಾನು ವಾಚಿಸಲಿಕ್ಕೆ ಬಂದಿದ್ದೇನೆ. Now we will recite ಕಗ್ಗ 811 to 840 for all your consumption. ಹೊರಗು ಹೊರೆಯಾಗದವೋಲ್ ಒಳಗನನುಗೊಳಿಸಿ ನೀನೊಳಗು ಶಕೆಯಾಗದ ಅಳವಡಿಸೆ ಹೊರಗೆ ಸರಿಸಮದೊಳೆರಡುಂ ಬಾಳಿನಲ್ಲಿ ಜೋಡಿಪುದು ಪರಮ ಜೀವನ ಯೋಗ ಮಂಕುತಿಮ್ಮ. ಅಳಬೇಕು ನಗಬೇಕು ಸಮತೆ ಶಮವಿರಬೇಕು ಹೊಳೆಯ ನರೆಯಲು ಹೃದಯ ರಸ ಹರಿಯಬೇಕು ಅಲೆಯನಿರಲು ಗದ ಬಂಡೆಯೊಲಾತ್ಮವಿರಬೇಕು ತಿಳಿದವರ ಚರಿತವದು ಮಂಕುತಿಮ್ಮ. ಬಿಟ್ಟೆನೆಲ್ಲವನೆಂಬ ಹೃದಯ ಶೋಷಣೆ ಬೇಡ ಕಟ್ಟಿಕೊಳ್ಳುವ ಶಿರಪೀಡೆಯಂಬೇಡ ತೊಟ್ಟು ನಿರಹಂಕೃತಿಯ ಕವಚವನು ನೀಂಪೊರು ಮುಟ್ಟದಿಲೆಯಸಿ ನಿನ್ನ ಮಂಕುತಿಮ್ಮ. ನ್ಯಾಯಾಧಿಪತಿ ತನ್ನ ಮತಿ ಮನಸ್ಸುಗಳನ್ನೆಲ್ಲ ಸ್ತ್ರೀಯ ಲಾಭ ಸ್ಮರಣೆಯುಳಿದು ದ್ವಿವದಿಗಳ ದಯ ನಿರ್ಣಯಕ್ಕೆ ನಿಯೋಜಿಸುವಂತೆ ನೀಂ ಜಗದ ಶ್ರೇಯಸ್ಸಿ ಗುಜ್ಜುಗಿಸು ಮಂಕುತಿಮ್ಮ. ಪೌರುಷಾಶ್ವಕಾಶೆ ಛಾಟಿ ಭಯ ಕಡಿವಾಣ ಹಾರಾಟವದರೆದರ ವೇದಗಳ ನಡುವೆ ಧೀರ ನೀರಿರೆ ಹೊಡೆತ ಕಡಿತವಿಲ್ಲದ ಗುರಿಗೆ ಸಾರುವುದು ನೈಜದಿಂ ಮಂಕುತಿಮ್ಮ. ಆರೋಗ್ಯ ಭಾಗ್ಯವನ್ನು ಮನಕ್ಕೆ ತಮಗೆಂದಂತೆ ಹಾರೈಸುವಡೆ ಹಲವು ಸರಳ ನೀತಿಗಳ ಧರಯಿಸು ನೆನಸಿನಲ್ಲಿ ನುಡಿಯಲಿ ನಡತೆಯಲಿ ಪಾರಾಗು ಸುಳಿಯಿಂದ ಮಂಕುತಿಮ್ಮ. ಮರವ ನೀನೆರುವಡೆ ಬುಡವ ಕೀಳಲು ಬೇಡ ತೆರೆಯಬೇಡಲೆ ಕಡ್ಡಿಗಳ ಪರೀಕ್ಷಣಕ್ಕೆ ಎರೆ ನೀರ ಸುರಿಗೊಬ್ಬರವ ಕೆದಕು ಪಾತಿಯನು ನಿರುಕಿಸುತ್ತ ತಳಿರಳರ ಮಂಕುತಿಮ್ಮ. ವನಜಂತುಗಳ ಸಸ್ಯ ಮೂಲಿಕಾಹಾರದಿಂ ಗುಣವನರಿತವಾರದಿ ವೈದ್ಯರೂಪದೇ
ಔಷಧದೊಳ್ ಒಣತರ್ಕಗಳಿಗೇನು ಜೀವನದ ವಿವಿಧ ರಸದನುಭವದಿ ತತ್ವವೆಲ ಮಂಕುತಿಮ್ಮ. ಕದಡಿದಡೆ ಪರೀಕ್ಷೆ ಗುಳಿವುವು ಸತ್ತ ನಾರುಗಳು ಕಡಿಯದಿರೆ ಮರದಿ ಪೆರೆಯುವುದು ಜೀವರಸ. ಬಿಡುವೆಂ ಈ ಬಾಳ ಅದೇಕೆಂಬ ಚರ್ಚೆಯ ನಾವು ದುಡಿವಂ ಅಂದು ಪೆಂಪುಗೊಳೆ ಮಂಕುತಿಮ್ಮ. ಜೀವನ ವ್ಯಾಪಾರ ಮೂವರಟ್ಟು ವಿಚಾರ ಭಾವಿ ಪೊಡೆ ನೀನು ಜಗ ಇನ್ನೊಂದ ದೃಷ್ಟ ಆವಗಂ ಮೂರನೆಯ ಭಾಗಸ್ಥನಿಚ್ಛೆ ಬಲ. ಆ ವಿವರವರಿಯ ಸುಖ ಮಂಕುತಿಮ್ಮ. ಏನೇನು ಹಾರಾಟ ಸುಖಕ್ಕೆಂದು ಲೋಕದಲ್ಲಿ ತಾನಾಗಿ ಗಾಳಿಯೊಳು ಬಂದ ಸುಖವೇ ಸುಖ. ನೀನೇ ಕೈ ಬೀಸಿಕೊಳೆ ನೋವು ಬೆವರುಗಳೆ ಫಲ. ಮಾಣು ಮನದುಬ್ಬಸವ ಮಂಕುತಿಮ್ಮ. ಆತುರತೆ ಇರದ ಸತತುದ್ಯೋಗ ಸರ್ವಹಿತ ಭೂತದಾವೇಶ ಧಾತುರತೆ ಆತ್ಮಕ್ಕೆ ಕಾತರನು ನೀನಾಗೆ ಮೂರನೆಯ ಸಹಭಾಗಿ ಪ್ರೀತನಾಗುವನೇನು ಮಂಕುತಿಮ್ಮ. ಎಣಿಕೆಯೊಳಾತ ದೊಡೆಯು ಮೊಳೆತನಾಗಿಸದು ಹಠ. ಮಣಿತನಕ ಸಂಕೋಲೆ ತನುವ ಬಂಧಿಸದೆಯೇ ತನಿಯ ನಿರಿದಿಸಿ ನಿನ್ನ ಮೈ ಹುಣ್ಣಾಗಿಸದೆ ಮನ ಸರ್ವ ಸಮವಿರಲಿ ಮಂಕುತಿಮ್ಮ. ಗುರಿಯ ನೈದದೊಳೊಮ್ಮೆ ಮರಳಿ ನೀನುಜ್ಜಿಗಿಸು ಕೆರೆಯತ್ತಿ ಫೇರ್ಜೆಯೋ ದೈವ ಕರುಣೆಯೋ. ಕರುಮರುಣ ಸಂಧಿಸಿಯೋ ಕೈಗೂಡಬಹುದು ಗುರಿ ಪರವೇ ಇಡ ದುಜ್ಜಿಗಿಸು ಮಂಕುತಿಮ್ಮ. ಕಲೆಗಳಲ್ಲಿ ಪರಮ ಕಲೆ ಜೀವನದ ಲಲಿತ ಕಲೆ ಕಲಿಸದಳವಳಲ್ಲ ಬಾಹ್ಯ ಬೋಧನೆಯಂ. ಒಲಿದೊಲಿಸಿಕೊಳ್ಳುವ ಲೌಕಿಕನಯದ ಸೊಗಸ ನೀಂ ತಿಳಿಯುವುದೊಳಹದಿಂದ ಮಂಕುತಿಮ್ಮ. ಒಲಿಸಿದೊಲಿಸಿಕೊಳ್ಳುವ ಲೌಕಿಕನಯದ ಸೊಗಸ ನೀಂ ತಿಳಿಯುವುದೊಳಹದಿಂದ ಮಂಕುತಿಮ್ಮ. ಸಂಗೀತ ಕಲೆಯೊಂದು ಸಾಹಿತ್ಯ ಕಲೆಯೊಂದು ಅಂಗಾಂಗ ಭಾವ ರೂಪಣದ ಕಲೆಯೊಂದು. ಸಂಗಳಿಸಲಿ ಕಲೆಗಳ ನಳುವು ಚರ್ಚೆಯಲಿ ಮಂಗಳೋನ್ನತ ಕಲೆಯು ಮಂಕುತಿಮ್ಮ. ಲೋಕದಲ್ಲಿ ಭಯವಿರಲಿ ನಯವಿರಲಿ ದಯ ಇರಲಿ ನೂಕು ನುಗ್ಗುಗಳತ್ತ ಸೋಂಕು ರೋಗಗಳು ಸಾಕಿ ಸಲಹುವರಮ್ಮ ಅತ್ತಲೆ ನಿನಗೆ ನಿನ್ನೆಲ್ಲ ಲೋಕ ಮೂಲವು ನೋಡು ಮಂಕುತಿಮ್ಮ. ಕಳವಳವ ನೀಡಿಬಿಡು ತಳಮಳವ ದೂರವಿಡು ಕಳೆತಳ್ಳು ಗಲಭೆ ಗಾಬರಿಯ ಮನದಿಂದ. ಅಲೆದಾಡುತ್ತಿರೆ ದೀಪ ಕಣ್ಗೆ ಗುರಿ ತಪ್ಪುವುದು ತಿಳಿವು ಶಾಂತಿಯಲಿ ಮಂಕುತಿಮ್ಮ. ಕೊಳದ ಜಲ ನಿನ್ನ ಮಲ ಲೋಗರೆದ ರೊಳಗಿಳಿಯೇ ತಳದ ಕಸ ತೇಲುತ್ತ ಭಗ್ಗಡವದಹುದು. ಕಲಕದದ್ದಡೆ ಕೊಂಚ ಬಿಟ್ಟದೊದ್ದಡು ಮರಳಿ ತಿಳಿಯಹುದು ಶಾಂತಿಯಲಿ ಮಂಕುತಿಮ್ಮ. ಕೊಳಕೆಂದು ಹುಳುಕೆಂದು ಹೇಸಿಗೆಯ ಹುಳುವೆಂದು ಇಳೆಯಳಾವುದರೊಳಮಸಹ್ಯ ಪಡಬೇಡ. ಬೆಲೆಯುಂಟು ಕೊಳೆಗಮಿ ಜೀವ ಸಾಮಗ್ರಿಯಲಿ ಕೊಳೆ ಶುಚಿ ವ್ಯಾಪಕವೋ ಮಂಕುತಿಮ್ಮ. ಕಳೆಶುಚಿ ಖ್ಯಾಪಕವೋ ಮಂಕುತಿಮ್ಮ. ತಳೆಯಲಾರನೆ ಬೊಮ್ಮ ಭೀಭೀತ್ಸ ರೂಪಗಳ ನಲಿಯನಾರನೆ ತಿಪ್ಪೆ ರೊಚ್ಚುನಾಥದಲ್ಲಿ. ಮಲವೇನು ಹೊಲೆಯೇನು ಜೀವ ಸಂಬಂಧವಲ ಮಲಿನದಲ್ಲಿ ನೆನೆಸುಚಿಯ ಮಂಕುತಿಮ್ಮ. ಗುಡಿಯ ಪೂಜೆಯೋ ಕತೆಯೋ ಸೊಗಸ ನೋಟವೋ ಹಾಡೋ ಬಡವರಂಗ್ ಪ್ರಕೃತಿಯೋ ಆವುದೋ ಮನದಿ ಬಡಿದಾಟವ ನಿಲ್ಲಿಸು. ನೆಮ್ಮದಿ ನೀವೊಡೆ ಬಿಡುಗಡೆಯ ಜೀವಕ್ಕೆ ಮಂಕುತಿಮ್ಮ. ನಗುವ ಕಣ್ಗಳಿಗೆ ಹೊಗೆಯ ನೂದಲು ಬೇಡ. ನಗುವ ಕಣ್ಗಳಿಗೆ ಹೊಗೆಯ ನೂದಡು ಬೇಡ. ಜಗವ ಸುಡುಗಾಡನುವ ಕಟು ತಪಸ್ಸು ಬೇಡ. ಮಗವು ತಾಯಿ ತಂದೆ ಕಣ್ಮುಂದೆ ನಡೆವಂತೆ ನಡೆ. ಮಿಗಿ ಚಿಂತೆ ತಲೆ ಹರಟೆ ಮಂಕುತಿಮ್ಮ. ಹೀಗೋ ಹಾಗೋ ಹೇಗೋ ಜನುಮ ಕತೆ ಮುಗಿಯುವುದು. ಈಗಲೋ ಆಗಲೋ ಎಂದು ಮುಗಿಯುವುದು.
ಸಾಗಿ ಮುಗಿಯುವುದು ಮುಗಿದು ಮರೆವುದದೇ ನರಸುಕೃತ ಭೂಗತ ಸ್ಥಿತಿ ಮುಕುತಿ ಮಂಕುತಿಮ್ಮ ಮೃತ್ಯುವಿಂ ಭಯವೇಕೆ ದೇಶಾಂತರ ಕೊಯ್ವ ಮಿತ್ರನಾಥಂ ಚಿತ್ರ ಹೊಸದ್ಭರದಲ್ಲಿ ಚಿತ್ರ ಹೊಸದಿರು ಬದಲಿ ಸಾತ್ವಿಕದಿ ಬಾಳ್ದವಂಗೆತ್ತಲು ಭಯವಿಹುದು ಸತ್ರ ಹೊಸದಿಹುದು ನಡೆ ಮಂಕುತಿಮ್ಮ ಬಹುರಹಸ್ಯವೋ ಸೃಷ್ಟಿ ಬಹುರಹಸ್ಯವೋ ಜೀವ ಅಹುದಲ್ಲವೆಂದೆಂಬ ವಾದ ಬರಿ ಹರಟೆ ಗುಹೆಯೊಳಿಹುದೆಲ್ಲ ತತ್ವದ ಮೂಲ ಬಹಿರಂತರ ರಹಸ್ಯ ಮಂಕುತಿಮ್ಮ ಎತ್ತೆತ್ತ ನೋಡಲು ಗುಪ್ತ ಭೂತಗಳಯ್ಯ ಕತ್ತಲೆಯೊಳಾಡುತಿಹ ದೆವ್ವಗಳ ಸುಳಿವು ಮುತ್ತಿ ಮುಸುಕಿಹುದು ಜೀವವ ರಹಸ್ಯವದೊಂದು ಬೆತ್ತಲೆಯದೆಂತು ಮಂಕುತಿಮ್ಮ ಮುಸುಕಿಹುದು ಹುಟ್ಟೆಲುವುಗಳ ಕಾರಣವ ಮಬ್ಬು ಮುಸುಕಿನಲ್ಲಿ ಹುದುಗಿಹು ಮೋಹಲೋ ಮೂಲಗಳು ನಿಶಿ ಮುಚ್ಚಿಹುದು ದಿನ ಪಂಚಂದಿದರೆ ಹೊಟ್ಟೆಯೊಡೆದು ಮಿಸುಕುವ ರಹಸ್ಯ ನೀಂ ಮಂಕುತಿಮ್ಮ ಆವ ಗಾಳಿಯದಾವ ಧೂಳ್ಕಣ ಪುತ್ತಿಹುದೋ ಆವ ಧೂಳಿನೊಳಾವ ಚೈತನ್ಯ ಕಣವೋ ಜೀವವಿಂತಜ್ಞಾತ ಸೂತ್ರಧಾಟದ ಬಂಬೆ ಭಾವಿಸಾ ಸೂತ್ರಗಳ ಮಂಕುತಿಮ್ಮ ಭುಕ್ತಿ ನಿನಗೆಲ್ಲಿಯದು ಬತ್ತ ತಾನೆಲ್ಲಿಯದು ಎತ್ತಲಿನ ಗೊಬ್ಬರವೋ ಎತ್ತಲಿನ ನೀರೋ ಭಾತ್ತವಾರರೆ ದುಡಿತದಿನೋ ನಿನಗಾಗಿಹುದು ಗುಪ್ತಗಾಮಿನಿಯೋ ಋಣ ಮಂಕುತಿಮ್ಮ ಗುಪ್ತಗಾಮಿನಿಯೋ ಋಣ ಮಂಕುತಿಮ್ಮ. ಇವು ಇಂದಿನ ಕಗ್ಗದ ಸಾಲುಗಳು. ಕಗ್ಗ 811ರಿಂದ 840ರವರೆಗಿನ ಈ ವಾಚನ ತಮ್ಮ ಅವಗಾಹನೆಗಾಗಿ ಧನ್ಯವಾದಗಳು. ಈ ದಿನ ಶುಭವಾಗಿರಲಿ, ನಿಮ್ಮೆಲ್ಲ ಇಷ್ಟಾರ್ಥಗಳು ನೆರವೇರಲಿ. ಥ್ಯಾಂಕ್ಸ್ ಟು ಎವ್ರಿ ಒನ್. ದೀಸ್ ವರ್ ದ ಕಗ್ಗಾಸ್ ಫ್ರಮ್ ಮೈ ಗ್ರೇಟ್ ಪೊಯೆಟ್ DV ಗುಂಡಪ್ಪ, ತತ್ವಕವಿ, 811 to 840. Thank you very much. Wish you all the best. Take care. All your desires be fulfilled on this great day. Thank you.